ಮಳೆಗಾಲ ಶುರುವಾಯಿತು ಅಂದರೆ ಪ್ರತಿಯೊಬ್ಬರಿಗೂ ಶೀತ ಕೆಮ್ಮು ಆಗ್ತಾನೆ ಇರುತ್ತೆ. ಒಂದು ವಾರದವರೆಗೂ ಕಡಿಮೆನೇ ಆಗಲ್ಲ. ಇವತ್ತು ನಾನು ತೋರಿಸುವಂತಹ ಕಷಾಯ ಜೊತೆಗೆ ಸಲಹೆಗಳನ್ನ ಕರೆಕ್ಟಾಗಿ ಫಾಲೋ ಮಾಡಿದ್ರೆ 2 ದಿನದಲ್ಲಿ ಶೀತ ಕೆಮ್ಮು ಮಾಯ ಆಗುತ್ತೆ. ಈ ಕಷಾಯಕ್ಕೆ ಬೇಕಾಗಿರುವಂತಹ ಪದಾರ್ಥಗಳು: ನಾಟಿ ವಿಳ್ಯದೆಲೆ ದೊಡ್ಡ ಪತ್ರೆ ಬೇಕು, ಅಮೃತ ಬಳ್ಳಿ ಎಲೆನೂ ಬಳಸಬೇಕು ಮತ್ತು ಅಮೃತ ಬಳ್ಳಿನೂ ಬಳಸಬೇಕು, ಒಣ ಶುಂಠಿ ಅಥವಾ ಹಸಿ ಶುಂಠಿ, ಕಾಳುಮೆಣಸು 10-12, ತುಳಸಿ ಎಲೆಗಳು ಬೇಕು, ಚಿಟಿಕೆಯಷ್ಟು ಶುದ್ಧವಾದ ಅರಿಶಿನ. ಇವೆಲ್ಲನೂ ನಾನು ಹೇಳಿದ ಪ್ರಮಾಣದಲ್ಲಿ ಬಳಸಿ ಕಷಾಯ ಮಾಡಿ ಕುಡಿದ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ. ಬನ್ನಿ ಕಷಾಯ ಮಾಡೋಣ. ಸ್ಟವ್ ಆನ್ ಮಾಡಿ, ಸ್ಟವ್ ಮೇಲೆ ಸ್ಟೀಲ್ ಪಾತ್ರೆ ಅಥವಾ ಮಣ್ಣಿನ ಮಡಿಕೆ ಬಳಸಿ. ಅಲ್ಯೂಮಿನಿಯಂ ನಾನ್ ಸ್ಟಿಕ್ ಪಾತ್ರೆಗಳನ್ನ ದಯವಿಟ್ಟು ಬಳಸಬೇಡಿ. 1 ಗ್ಲಾಸ್ ಅಷ್ಟು ಅಂದರೆ 250 ml ಅಷ್ಟು ಶುದ್ಧವಾದ ಕುಡಿಯುವ ನೀರನ್ನ ಹಾಕೊಳ್ಳಿ. ಮೀಡಿಯಂ ಫ್ಲೇಮಲ್ಲೇ ನೀರನ್ನು ಕುದಿಯಲು ಬಿಡಿ. ನೀರು ಚೆನ್ನಾಗಿ ಕುದಿ ಬರಬೇಕು. ನೀರು ಕುದಿ ಬಂದ ಮೇಲೆ ನಾನು ಹೇಳಿರುವಂತಹ ಪದಾರ್ಥಗಳೆಲ್ಲನೂ ಹಾಕೋಬೇಕು. ಮೊದಲು ನಾನು ಒಬ್ಬರಿಗೆ ಆಗುವಷ್ಟು ಕಷಾಯ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಒಬ್ರಿಗಾದರೆ 1 ವೀಳ್ಯದೆಲೆ ಸಾಕಾಗುತ್ತೆ. ಚಿಕ್ಕದಾದರೆ 2 ವೀಳ್ಯದೆಲೆ ಬಳಸಬೇಕು. ವೀಳ್ಯದೆಲೆ ಯಾವಾಗಲೂ ತೊಟ್ಟು ತೆಗೆದು ಬಳಸಬೇಕು, ನೆನ್ಪಿಟ್ಕೊಳ್ಳಿ. ಸಣ್ಣಕ್ಕೆ ಕಟ್ ಮಾಡಿ ಹಾಕೊಂಡಿದ್ದೀನಿ ನೀರಲ್ಲಿ. ನಂತರ ಅಮೃತ ಬಳ್ಳಿ 3-4 ಅಮೃತ ಬಳ್ಳಿ ಎಲೆಗಳನ್ನ ಕಟ್ ಮಾಡಿ ಹಾಕಿದ್ದೀನಿ. ಅದ್ರ ಜೊತೆಗೆ 1-2 ಗೇಣಷ್ಟು ಅಮೃತ ಬಳ್ಳಿನ ಕಟ್ ಮಾಡಿ ಹಾಕೊಂಡಿದ್ದೀನಿ. ನಂತರ 10-12 ಚೆನ್ನಾಗಿ ತೊಳೆದಿರುವಂಥ ತುಳಸಿ ಎಲೆಗಳನ್ನು ಹಾಕೊಂಡಿದ್ದೀನಿ. 1 ಸ್ಟೀಲ್ ಸ್ಪೂನ್ನ ಸಹಾಯದಿಂದ ಚೆನ್ನಾಗಿ ಕಲಸಿ. ನಂತರ ಶುಂಠಿ, ಕಾಳುಮೆಣಸನ್ನ ಹಾಕೋಬೇಕು. ಶುಂಠಿ 1 ಇಂಚಷ್ಟು ಹಾಕೋಬೇಕು. ಒಣ ಶುಂಠಿ ಬಳಸಿದ್ರೆ ಉತ್ತಮ. ಒಣ ಶುಂಠಿ ನಿಮಗೆ ಸಿಗ್ತಾ ಇಲ್ಲ ಅಂದರೆ ಹಸಿ ಶುಂಠಿನ ಬಳಸ್ಬೋದು. ಒಣ ಶುಂಠಿ ಮತ್ತು ಕಾಳುಮೆಣಸು 10-12 ಕಾಳುಮೆಣಸನ್ನು ಹಾಕೊಂಡು ಚೆನ್ನಾಗಿ ಜಜ್ಕೊಳ್ಳಿ. ಮೆತ್ತಗೆ ಪೌಡರ್ ಏನು ಬೇಕಾಗಲ್ಲ, ತರ್ತರಿಯಾಗಿ ಪೌಡರ್ ಥರ ಮಾಡ್ಕೊಳ್ಳಿ. ನೋಡಿ, ನಾನು ದಪ್ಪಕ್ಕೆ ಜಜ್ಕೊಂಡಿದ್ದೀನಿ, ಹಾಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಹೀಗೆ 10-15 ನಿಮಿಷ ಲೋ ಫ್ಲೇಮಲ್ಲೇ ಕುದಿಸ್ಬೇಕು. ಫಸ್ಟ್ ನೀರು ಕುದಿಬೇಕಾದ್ರೆ ಮೀಡಿಯಂ ಫ್ಲೇಮಲ್ಲಿ ಇರಬೇಕು. ಲೋ ಫ್ಲೇಮಲ್ಲೇ 10-15 ನಿಮಿಷದವರೆಗೂ ಕುದಿಸ್ಬೇಕು. ಲಾಸ್ಟಲ್ಲಿ ಚಿಟಿಕೆಯಷ್ಟು ಶುದ್ಧವಾದ ಸಾವಯವ ಪದ್ಧತಿಯಲ್ಲಿ ಬೆಳೆದಿರುವಂಥ ಅರಿಶಿಣದ ಪುಡಿನ ಹಾಕ್ಕೊಳ್ಳಿ. ನಂತರ ಸ್ಟವ್ ಆಫ್ ಮಾಡಿ ಮುಚ್ಚಳನ ಮುಚ್ಚಿಡಿ. 10 ನಿಮಿಷ ಹಾಗೆ ಬಿಡಿ. 10 ನಿಮಿಷ ನಂತರ ಮುಚ್ಚಳ ತೆಗಿರಿ. ಸ್ಟೀಲ್ ಜಾರ್ನ ಸಹಾಯದಿಂದನೇ ಫಿಲ್ಟರ್ ಮಾಡ್ಕೋಬೇಕು. ಪ್ಲಾಸ್ಟಿಕ್ ಜಾರ್ಗಳನ್ನ ಬಳಸಬೇಡಿ, ಓಕೆನಾ? ದೊಡ್ಡವರು ಇದನ್ನು ಹಾಗೆ ಉಗುರು ಬೆಚ್ಚಗಿದ್ದಾಗ ಕುಡಿರಿ. ತುಂಬ ಬಿಸಿ ಇದ್ದಾಗ ಕಷಾಯಗಳನ್ನ ದಯವಿಟ್ಟು ಕುಡಿಬಾರ್ದು. ಚಿಕ್ಕ ಮಕ್ಕಳಿಗಾದರೆ ಸ್ವಲ್ಪ ತಾಟಿ ಬೆಲ್ಲದ ಪುಡಿನ ಮಿಕ್ಸ್ ಮಾಡಿ ಕೊಡಿ. ಈ ಕಷಾಯನ 10 ವರ್ಷದ ಮೇಲ್ಪಟ್ಟ ಮಕ್ಕಳಿಗೆಲ್ಲರಿಗೂ ಕೊಡ್ಬೋದು ಇಷ್ಟೇ ಪ್ರಮಾಣದಲ್ಲಿ. 5 ವರ್ಷದಿಂದ 10 ವರ್ಷದ ಒಳಗಿನ ಮಕ್ಕಳಿಗಾದರೆ ಇದರಲ್ಲಿ ಅರ್ಧ ಕ್ವಾಂಟಿಟಿನ ಕೊಡಬೇಕು. ತುಂಬ ಚಿಕ್ಕ ಮಕ್ಕಳಿಗಾದರೆ ಅಂದರೆ 1 ವರ್ಷದಿಂದ 5 ವರ್ಷದ ಮಕ್ಕಳಿಗಾದರೆ ಒಂದು 3-4 ಸ್ಪೂನ್ ಕುಡಿಸಿ ಸಾಕಾಗತ್ತೆ. ಈ ಕಷಾಯನ ತಿಂಡಿಗೆ 1 ಗಂಟೆ ಮುಂಚೆ ಕುಡಿಸ್ಬೇಕು. ಹೀಗೆ 2 ದಿನ ಮಾಡಿ ಖಂಡಿತವಾಗ್ಲೂ ನಿಮ್ಮ ಶೀತ ಕೆಮ್ಮು ಕಡಿಮೆ ಆಗುತ್ತೆ. ಇದ್ರ ಜೊತೆಗೆ ಕೆಲವು ಸಲಹೆಗಳನ್ನ ಕೊಡ್ತೀನಿ. ನಿಮಗೆ ಶೀತ ಕೆಮ್ಮು ಆದಾಗ ಆದಷ್ಟು ಉಗುರು ಬೆಚ್ಚಗಿರೋ ನೀರನ್ನೇ ಕುಡಿತಾ ಬನ್ನಿ. ವಿಕ್ಸು, ಅಮೃತಾಂಜನ್, ಜಂಡು ಬಾಮ್ ಇವುಗಳನ್ನ ಹಚ್ಚೋದನ್ನ ಬಿಟ್ಬಿಡಿ. ಅದ್ರ ಬದಲು ಅಮೃತ ದಾರ ಅಂತ ನಿಮಗೆ ಡ್ರಾಪ್ ಸಿಗುತ್ತೆ. ನಿಮಗೆ ಆಯುರ್ವೇದಿಕ್ ಶಾಪಲ್ಲೂ ಸಿಗುತ್ತೆ, ನಿಮಗೆ ಆನ್ಲೈನಲ್ಲೂ ಸಿಗ್ತಾ ಇದೆ. ಅಥವಾ ಸುಧಾ ಕಲ್ಪಮ್ ಅಂತ ಒಂದು ಬಾಂಬ್ ಸಿಗುತ್ತೆ, ಇದು ಅಷ್ಟೇ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಇವೆರಡರಲ್ಲಿ ಯಾವುದನ್ನಾರು ಬಳಸ್ಬೋದು. ಆದರೆ 2 100% ನ್ಯಾಚುರಲ್, ಯಾವುದೇ ಕೆಮಿಕಲ್ಸ್ನ ಬಳಸಿಲ್ಲ. ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಸ್ವಲ್ಪ ತಗೊಂಡು ನಿಮ್ಮ ಗಂಟ್ಲಿಗೆ, ಎದೆಗೆ ಚೆನ್ನಾಗಿ ಹಚ್ಕೊಳ್ಳಿ. ಮೂಗಿನ ಮೇಲ್ಭಾಗದಲ್ಲಿ ಸ್ವಲ್ಪ ಹಚ್ಕೊಳ್ಳಿ. ಕಣ್ಣಿನ ಹತ್ರ ಎಲ್ಲ ಹಚ್ಚಬೇಡಿ, ಕಣ್ಣು ಉರಿ ಬಂದುಬಿಡುತ್ತೆ. ಈ ಅಮೃತಧಾರ ಡ್ರಾಪ್ಸ್ ಅಥವಾ ಸುಧಾ ಕಲ್ಪಮ್ ಬಾಂಬ್ನ ನೀವು ಸ್ಟೀಮರಲ್ಲಿ ಹಾಕಿ ನೀವು ಸ್ಟೀಮ್ ತೊಗೋಬೋದು. ಸ್ಟೀಮ್ ತೊಗೋಬೇಕಾದ್ರೆ ನಿಮ್ಮ ಕಣ್ಣು ಮುಚ್ಚಿರಬೇಕು, ಕಿವಿ ಕೂಡ ಮುಚ್ಚಿರಬೇಕು. 2-3 ನಿಮಿಷ ಕಂಟಿನ್ಯೂಸ್ ಆಗಿ ತೊಗೊಳ್ಳಿ. ನಂತರ ಒಂದು 3 ನಿಮಿಷ ಬ್ರೇಕ್ ಕೊಡಬೇಕು. ಮತ್ತೆ 2-3 ನಿಮಿಷ ಕಂಟಿನ್ಯೂಸ್ ಆಗಿ ತೊಗೋಬೇಕು. ಮತ್ತೆ 3 ನಿಮಿಷ ಬ್ರೇಕ್ ಕೊಡಿ. ಹೀಗೆ ಒಂದು 3 ಸಲನಾದರೂ ಮಾಡಬೇಕು. ಹೀಗೆ ಸ್ಟೀಮ್ನ ಬೆಳಗ್ಗೆ 1 ಸಲ, ಸಂಜೆ 1 ಸಲ ತೊಗೊಳ್ಳಿ. ನಾನು ಹೇಳಿದ ಕಷಾಯ ಮತ್ತು ಸಲಹೆಗಳನ್ನ ಕರೆಕ್ಟಾಗಿ ಫಾಲೋ ಮಾಡಿದ್ರೆ ನಿಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಯಿತು ಅಂದರೆ ಲೈಕ್ ಮಾಡಿ.